ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಚಂಚಲ್ ಮೀಡಿಯಾ. ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ನಾನು ಟೆಸ್ಟರ್ ಬಗ್ಗೆ ಎಷ್ಟು ಮಾತಾಡಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ಸೊ ಇನ್ನೊಂದು ಐಟಮ್ ಇಲ್ಲಿ ಕೂಡ ಇದೆ, ಅದು ಏನಂತ ಹೇಳ್ತೀನಿ, ಅದು ಅನ್ಬಾಕ್ಸಿಂಗ್ ಆದಮೇಲೆ. ಸೊ ಅನ್ಬಾಕ್ಸ್ ಮಾಡಲಿಕ್ಕೆ ಆಲ್ರೆಡಿ ಎಲ್ಲ ಫಿಕ್ಸ್ ಮಾಡಿಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ಇವಾಗ ನೋಡಿ, ಟೆಸ್ಟರ್ ಇದು ನಮ್ಮದು ಓಲ್ಡ್ ಟೆಸ್ಟರ್ ಆಗಿರುತ್ತೆ. ನಾವು ಏನಾದರೂ ಕರೆಂಟ್ ಇದೆ ಅಂತೇಳಿ, ಪವರ್ ಇದೆ ಅಂತೇಳಿ ಜಸ್ಟ್ ನಿಮ್ಮ ಒಂದು ಪ್ಲಗ್ಗಿಗೆ ಜಸ್ಟ್ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗುತ್ತೆ ಕರೆಂಟ್ ಇದೆಯಾ ಇಲ್ಲ ಅಂತೇಳಿ. ಸೊ ನಾವು ಅವತ್ತೆಲ್ಲ ಇದೆಲ್ಲ ಯೂಸ್ ಮಾಡ್ತಾ ಇದ್ವಿ, ಕರೆಕ್ಟಾ? ಜಸ್ಟ್ ನೋಡ್ತಾ ಇದ್ದೀವಿ, ಈ ಒಂದು ಟೆಸ್ಟರು. ಓಕೆ, ಸೊ ಇವಾಗ ನಾನು ಇವಾಗ ಒಂದು ಐಟಮನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಅದು ಏನಂತ ನಿಮಗೆ ಗೊತ್ತಿರ್ಬೋದು ಅಂತ. ಈ ಒಂದು ಐಟಮ್ ಏನಂತ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಅನ್ಬಾಕ್ಸಿಂಗ್ ಆದಮೇಲೆ ನಿಮಗೆ ಚೆಕ್ ಮಾಡ್ಬೋದು ಏನಂತೇಳಿ. ಸೊ ನಾವೀಗ ಅನ್ಬಾಕ್ಸಿಂಗ್ಗೆ ಹೊರಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಒಂದು ಚಾನಲ್ ಮೀಡಿಯಾ ಹೊಸಬರಾಗಿದ್ದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ, ನಾನಂತೂ ರಿಪ್ಲೈ ಕೊಡ್ತಾ ಇರ್ತೀನಿ. ಓಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಒಂದು ಐಟಮನ್ನು ನಾನು ಅಮೆಝಾನಲ್ಲಿ ಜಸ್ಟ್ ಚೆಕ್ ಮಾಡ್ತಾ ಇರುವಾಗ ನೋಡಿದ್ದೆ. ನೀವು ಅಮೆಝಾನಲ್ಲಿ ಚೆಕ್ ಮಾಡ್ತಾ ಇರುವಾಗ ಏನೋ ಒಂದು ಗ್ಯಾಜೆಟ್ ಬೇಕಿತ್ತು, ಅದಕ್ಕೋಸ್ಕರ ಈ ಒಂದು ಐಟಮನ್ನು ಚೆಕ್ ಮಾಡ್ತಾ ಇರೋ. ಈ ಒಂದು ಐಟಮ್ ನನಗೆ ಇಷ್ಟ ಆಯಿತು. ಸೊ ಈ ಒಂದು ಐಟಮನ್ನು ನಾನು ಆರ್ಡರ್ ಮಾಡಿದಾಗ ಸೇಮ್ ಡೇ ನನಗೆ ಈ ಒಂದು ಐಟಮ್ ನನ್ನ ಒಂದು ಅಡ್ರೆಸ್ಗೆ ಡೆಲಿವರಿ ಆಯಿತು. ಇದನ್ನು ನಾನು ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಓಕೆ, ಜಸ್ಟ್ ಕಟ್ ಮಾಡುವ. ಓಕೆ, ಸೊ ಓಪನ್ ಮಾಡಿದಾಗ ಟನ್. ಸೊ ಇಲ್ಲಿ ಟೆಸ್ಟರ್ ನೋಡಿ, ಇದು ನಮ್ಮದು ಓಲ್ಡ್ ಟೆಸ್ಟರ್ ಆಗಿರುತ್ತೆ ಇದರಲ್ಲಿ. ಸೊ ಇಲ್ಲಿ ನೋಡಿ, ಇನ್ನೊಂದು ಓಪನ್ ಮಾಡುವ. ಸ್ಟೆಪ್ಲರ್ ಹಾಕಿದ್ದಾರೆ. ಓಪನ್ ಮಾಡ್ತಾ ಇದ್ದೀನಿ. ಟನ್. ಸೊ breakpoint test, direct test. ಈ ಒಂದು ಟೆಸ್ಟರ್ ಇದೆ ಅಲ್ವಾ, ಡಿಜಿಟಲ್ ಟೆಸ್ಟರ್ ಅಂತಿದ್ರೆ ಹೆಸರು. ಬಟ್ ಅಮೆಝಾನಲ್ಲಿ ಆರ್ಡರ್ ಮಾಡಿದ್ದೆ. ಇಲ್ಲಿ ನೋಡಿದಾಗ ಇದು ವರ್ಕ್ ಆಗ್ತಾ ಇಲ್ಲ, ಇದನ್ನು ರಿಟರ್ನ್ ಮಾಡಬೇಕಷ್ಟೇ. ಸೊ ಇಲ್ಲಿ ನೋಡಿ, ಐಟಮ್ ಅಂತೂ ಮಸ್ತ್ ಇದೆ. ಬಟ್ ಇಲ್ಲಿ ಡೈರೆಕ್ಟ್ ಟೆಸ್ಟ್ ಜಸ್ಟ್ ಕ್ಲಿಕ್ ಮಾಡಿದರೆ ವರ್ಕ್ ಆಗ್ತಾ ಇಲ್ಲ. ಓಕೆ, ಪ್ಲಗ್ಗಿ ಕೂಡ ಚೆಕ್ ಮಾಡಿಬಿಟ್ಟು ಪ್ಲಗ್ಗಿ ಕೂಡ ಚೆಕ್ ಮಾಡಿದೆ, ಬಟ್ ವರ್ಕ್ ಆಗ್ತಾ ಇಲ್ಲ. ಮೋಸ್ಟ್ಲಿ ಇದು ಡ್ಯಾಮೇಜ್ಡ್ ಅಂತ ಆದರೆ ಏನಾದರೂ ಮೋಸ್ಟ್ಲಿ ವರ್ಕ್ ಆಗ್ತಾ ಇಲ್ಲ. ಈ ಐಟಮ್ ವರ್ಕ್ ಆಗ್ತಾಯಿಲ್ಲ. ಓಕೆ, ಸಾರಿ ಫಾರ್ ಅನ್ಬಾಕ್ಸಿಂಗ್ ನಮಗೆ ಗೊತ್ತಾಗಲ್ಲ, ಯಾಕಂತೇಳಿದ್ರೆ ಐಟಮ್ ಖರಾಬ್ ಇರುತ್ತಾ ಅಥವಾ ಒಳ್ಳೆದಿರುತ್ತೆ ಅಂತ ನಿಮಗೆ ಗೊತ್ತಾಗಲ್ಲ. ಬಟ್ ಅನ್ಬಾಕ್ಸ್ ಮಾಡಿದಾಗ ಇದು ವರ್ಕ್ ಆಗ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದೆ ಈ ಒಂದು, ಇಲ್ಲಿ ನೋಡಿ, ನಿಮಗೆ ಇಲ್ಲಿ ಇದರ ಒಂದು ಸಿಗುತ್ತೆ ಎಷ್ಟು ಕರೆಂಟ್, ನಿಮ್ಮ ಒಂದು ಪವರ್, ನಿಮ್ಮ ಒಂದು ಮನೆಯ ಕರೆಂಟಿದ್ದು ಪವರ್ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ. ಸೊ ಈ ಒಂದು ವೋಲ್ಟ್ ಇದೆ ಅಲ್ವಾ, ನಮ್ಮ ವಿದ್ಯುತ್ತನ್ನು ಅಳೆಯುವ ಮಾಪನ ವೋಲ್ಟ್ ಅಂತ ಹೇಳ್ತೀವಲ್ವ. ಸೊ ಅದನ್ನು ಇಲ್ಲಿ ನಮಗೆ ಸಿಗುತ್ತೆ ಎಷ್ಟು ವೋಲ್ಟಲ್ಲಿ ಓಡ್ತಾ ಇದೆ ಅಂತೇಳಿ. ಬಟ್ ಇದು ವರ್ಕ್ ಆಗ್ತಾ ಇಲ್ಲ. ನಾವು ಅವತ್ತು ಸ್ಕೂಲ್ನಲ್ಲಿ ಒಂದು 5ನೇ 6ನೇ ಕ್ಲಾಸ್ನಲ್ಲಿ ಇರುವಾಗ ಸೈನ್ಸಲ್ಲಿ ನಾವು ಓದಿದ್ವಿ, ವಿದ್ಯುತ್ತನ್ನು ಅಳೆಯುವ ಮಾಪನ ವೋಲ್ಟ್ ಅಂತೇಳಿ. ಸೊ ಆ ಒಂದು ವೋಲ್ಟ್ ಇವಾಗ ಚೆಕ್ ಮಾಡಲಿಕ್ಕೆ ನೋಡಿದರೆ ಇದು ವರ್ಕ್ ಆಗ್ತಾ ಇಲ್ಲ. ಓಕೆ, ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿಲ್ಲ ಅನ್ಸ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಓಕೆ, ಥ್ಯಾಂಕ್ ಯು. ಸೊ ಈ ಒಂದು ವಿಡಿಯೋ ನಿಮ್ಮ ಬಳಿಗೆ, ಈ ಒಂದು ವಿಡಿಯೋ ನಾವು ಜಸ್ಟ್ ಅನ್ಬಾಕ್ಸಿಂಗ್ ನಾವು. ಸೊ ಔಟ್ಸೈಡ್ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಸೌಂಡ್ ಬರ್ತಾ ಇದೆ, ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಓಕೆ, ಅದೇ ರೀತಿ ಏನಂತ ಹೇಳಿದರೆ, ನಾವು ಅನ್ಬಾಕ್ಸಿಂಗ್ ಎಲ್ಲ ಮಾಡಿ ಆಯಿತು. ಇನ್ನೊಂದು, ನೀವು ಇವಾಗ ಟೆಸ್ಟನ್ನು ಜಸ್ಟ್ ಗಮನಿಸ್ತಾ ಹೋದರೆ ಇದೊಂದು ಓಲ್ಡ್ ಟೆಸ್ಟರ್ ಆಗಿರುತ್ತೆ. ನಾವು ಚೆಕ್ ಮಾಡೋ ಇಲ್ಲಿ ನಮಗೆ ಲೈಟ್ ಹೊಡ್ತಾ ಇತ್ತು. ಸೊ ಇದೊಂದು ನಾವು ಅನ್ಬಾಕ್ಸಿಂಗ್ ಮಾಡಿದೆ.
ಅಮೆಝಾನಲ್ಲಿ ಜಸ್ಟ್ ಸಿಕ್ಕಿತ್ತು, ಆರ್ಡರ್ ಮಾಡಿಬಿಟ್ಟು ಅವರು ಡೆಲಿವರಿ ಮಾಡಿದ್ರು, ಅದು ವರ್ಕ್ ಆಗ್ತಾ ಇಲ್ಲ. ಸಾರಿ ಫಾರ್ ಇನ್ಕನ್ವೀನಿಯನ್ಸ್ ಕಾಸ್ಟ್. ಓಕೆ, ಇವಾಗ ಇದನ್ನು ಚೆಕ್ ಮಾಡಿದ್ರೆ ಇಲ್ಲಿ ಡಿಸ್ಪ್ಲೇ ಕೂಡ ಆಗ್ತಾ ಇಲ್ಲ, ಏನು ಹೋಗ್ತಾ ಇಲ್ಲ. ಮೋಸ್ಟ್ಲಿ ಇದು ಡ್ಯಾಮೇಜ್ ಪ್ರಾಡಕ್ಟ್ ಅನ್ಸ್ಕೊಳ್ತೀನಿ. ಡ್ಯಾಮೇಜ್ ಅಂತ ಆಗಿಲ್ಲ, ಇನ್ಸೈಡ್ ಏನಾದರೂ ಸಮಥಿಂಗ್ ಇಶ್ಯೂ ಇರಬೇಕು. ಸೊ ಇದು ವರ್ಕ್ ಆಗ್ತಾ ಇಲ್ಲ ಅನ್ಸ್ಕೊಳ್ತಾ ಇದ್ದೀನಿ. ಓಕೆ, ಸೊ ಇದು ನೋಡಿ ನಿಮ್ಮ ಒಂದು ಟೆಸ್ಟರು. ಇದು ಡಿಜಿಟಲ್ ಟೆಸ್ಟರ್ ಅಂತೆ. ಸೊ ವರ್ಕ್ ಆಗ್ಬೋದು. ನೀವೇನಾದರೂ ಐಟಮ್ಸ್ ಪರ್ಚೇಸ್ ಮಾಡಿದರೆ ನಿಮಗೆ ಬರುವಂತಹ ಐಟಮ್ ಮೋಸ್ಟ್ಲಿ ವರ್ಕ್ ಆಗಲಿಕ್ಕೆ ಚಾನ್ಸಸ್ ಇದೆ. ನನ್ನ ಒಂದು ಬ್ಯಾಡ್ ಲಕ್, ಇದು ವರ್ಕ್ ಆಗ್ತಾ ಇಲ್ಲ. ಓಕೆ, ಇದನ್ನು ನಾನು ಮೋಸ್ಟ್ಲಿ ರಿಟರ್ನ್ ಮಾಡ್ತೀನಿ. ಸೊ ಆ ಒಂದು ವಿಡಿಯೋ ಕೂಡ ನಮಗೆ ತೋರಿಸ್ತೀನಿ. ಓಕೆ, ಆಮೇಲೆ ಮತ್ತು ನೋಡಲಿಕ್ಕಂತೂ ಅದರ ಒಂದು ಐಟಮ್ ಇದ್ದು ಪ್ರೊಡಕ್ಟಿವಿಟಿ, ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಅಂತೂ ಸೂಪರ್ ಆಗಿದೆ. ಓಕೆ, ಇದರ ಒಂದು ಮ್ಯಾನುಫ್ಯಾಕ್ಚರಿಂಗ್ ಅಂತೂ ಮಸ್ತ್ ಇದೆ. ಓಕೆ, ಸ್ವಲ್ಪ ವೈಟ್ ಕೂಡ ಇದೆ ಸ್ವಲ್ಪ, ಬಟ್ ನಮಗೆ ಇದು ಸಾಕಂತ ಅನ್ಸ್ಕೊಳ್ತೀನಿ. ನಮ್ಮ ಒಂದು ಓಲ್ಡ್ ಈಸ್ ಗೋಲ್ಡ್. ಓಕೆ, ಗೋಲ್ಡ್ ಥರನೇ ಇದೆ. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಇಲ್ಲ ಅಂತ ಅನ್ಸ್ಕೊಳ್ತೀನಿ. ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಇನ್ನಷ್ಟು ಅನ್ಬಾಕ್ಸಿಂಗ್ ವಿಡಿಯೋಗಳು ಬರ್ತಾ ಇರುತ್ತೆ. ಅದಕ್ಕಿಂತ ಮೊದಲು ನೀವೇನಾದರೂ ಒಂದು ಚಾನ್ಸಲ್ ಮೇಲೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.